Hello dear students, Mangalore University syllabus for first semester BCom includes a paper titled Strategic Management and Organizational Behavior. Unit 6 of this paper is Foundation of Individual Behavior. I am Shruti Acharya Yen, and through this video I make an attempt to introduce the concept of personality. I am also going to explain about determinants of personality in detail. Before talking about personality, let me give you some examples. We generally see students naming teachers. Yavdo strict teacher bandre e Hitler bandrappa anta karitare. Okay, I have come across a teacher who always used to send students inside classroom. Class olagade hogu kutkoli horagade odaadbedi ante avaglu hel kalsavaru. So students had named him watchman. Some people will be very silent. They will be up to themselves. They don't mingle with people at all. While few will be very social. Similarly, you find people with high self-esteem and overconfidence. Some people will be very daring or risk-taking. Some people will be very hard-working, competitive, and always in a hurry. Some people act like chameleons. Kannadalli usro valli anta heltare athwa Hindi nalli girgit anta heltare. They keep changing their colors. It means they act differently in front of different set of people. Nam jothe iruvaga onthara irthare, berar jothe bere tarane irthare. So those are called chameleons. So what are all these things? These are personality traits. So idrinda nimge personality athwa vyaktitva andre enu anta ond idea bandirabodu. So all these are personality traits that determine a person, that define a person. These are major psychological factors affecting human behavior. Psychological factors, nima manasika amshagalu nima vartaneya moolaka gamanakke barutte. These can be observed through person's behavior. So antadina nivu personality athwa vyaktitva anta karitira. Say for example, high risk taking personality. So nimma manasinalli sikapatte dhairya irutte, quick decision making behavior inda adanna nivu express martira. ಕೆಲವರು ತಮ್ಮಷ್ಟಕ್ಕೆ ತಾವೇ ಇರಕ್ಕೆ ಇಷ್ಟಪಡ್ತಾರೆ. ಜನರ ಜೊತೆ ಬೆರೆಯೋದು ಅವ್ರ ಮನಸ್ಸಿಗೆ ಇಷ್ಟ ಆಗಲ್ಲ. ಇದು ಒಂದು ಮಾನಸಿಕ ಅಂಶ, ಇಟ್ಸ್ ಅ ಸೈಕಲಾಜಿಕಲ್ ಫ್ಯಾಕ್ಟರ್, ಬಟ್ ಇಟ್ ಈಸ್ ಎಫೆಕ್ಟಿಂಗ್ ಯುವರ್ ಬಿಹೇವಿಯರ್. ನಿಮ್ಮ ವರ್ತನೆಯ ಮೂಲಕ ಜನರ ಗಮನಕ್ಕೆ ಅದು ಬರುತ್ತೆ. ಸೊ ನೆಕ್ಸ್ಟ್, ಈ ಪರ್ಸನಾಲಿಟಿ ಅನ್ನೋ ಟರ್ಮ್ ಹೇಗೆ ಬಂತು? ಲ್ಯಾಟಿನ್ ಟರ್ಮ್ ಪರ್ಸೋನಾ ಅಂದರೆ ಸ್ಪೀಕಿಂಗ್ ಥ್ರೂ ಅನ್ನೋ ವರ್ಡಿಂದ ಅದು ಡಿರೈವ್ ಆಗಿದೆ. ಆ್ಯಂಡ್ ಲ್ಯಾಟಿನ್ ವರ್ಡ್ ಡಿನೋಟ್ಸ್ ದಿಸ್ ಪರ್ಸೋನಾ ಅಂದರೆ ಅರ್ಥ ಏನು ಅಂದರೆ ಮಾಸ್ಕ್ ಓನ್ ಬೈ ಆ್ಯಕ್ಟರ್ಸ್. In ancient Greece and Rome, na persona anta karitidru, masks own. You can see in the picture over here. So neevu yavade ond film nodabodu, negative characters na athwa ond villain na yav riti portray martare, he'll be dressed ugly. So I can give you an example of movie Padmavat. Adralli Alauddin Khilji na negative character he is in that movie. So yathara portray madidare, how he is dressed badly. So he is wearing a mask, and that mask is depicting his negative character or feature. So that's what is persona in Latin. And adhe term in the personality and a word derive agide. So now what is personality? It's a set of traits or behaviors that characterize an individual. Iga nanu ondu kelthini matra. So nimma friend na bagge describe maadi, nim friend bagge ond naalak sentence bariri anta helidre. You will make a big list. ನೀವು ಒಂದು ದೊಡ್ಡ ಲಿಸ್ಟೇ ಮಾಡಿಬಿಡ್ತೀರಾ. ಯು ವಿಲ್ ರೈಟ್ ಹೀ ಈಸ್ ಅನ್ ಇಂಟ್ರೋವರ್ಟ್, ಹಿ ಡಸನ್ ಸೋಷಲೈಸ್ ಮಚ್, ಹಿ ಹ್ಯಾಸ್ ಸ್ಟ್ರಾಂಗ್ ವ್ಯಾಲ್ಯೂಸ್, ಹಿ ಬಿಲೀವ್ಸ್ ಅ ಲಾಟ್ ಇನ್ ಡೆಸ್ಟಿನಿ ಆರ್ ಫೇಟ್. ಈ ರೀತಿ ಒಂದು ಫುಲ್ಲು ಸೆಟ್ ಒಂದು ನಾಲ್ಕೈದು ಸೆಂಟೆನ್ಸ್ ಬರೀತೀರಾ. ಸೊ ವಾಟ್ ಆರ್ ದೀಸ್? ದೀಸ್ ಆರ್ ಸೆಟ್ ಆಫ್ ಫೀಚರ್ಸ್ ಆರ್ ಟ್ರೇಟ್ಸ್ ಆರ್ ನೇಚರ್ ದಟ್ ಈಸ್ ಕ್ಯಾರೆಕ್ಟರೈಸಿಂಗ್ ಯುವರ್ ಫ್ರೆಂಡ್. ಸೊ ನಿಮ್ಮ ಫ್ರೆಂಡ್ ಏನು, ನಿಮ್ಮ ಫ್ರೆಂಡನ್ನು ನೇಚರ್ನ ಡಿಸ್ಕ್ರೈಬ್ ಮಾಡ್ತಾ ಇದೆ ಇದು. ಸೊ ದಟ್ ಈಸ್ ಪರ್ಸನಾಲಿಟಿ. ಇಟ್ ಮೇಕ್ಸ್ ಯು ಯುನೀಕ್ ಆರ್ ಡಿಫ್ರೆಂಟ್ ಫ್ರಮ್ ಅದರ್ಸ್. ಸೊ ಇಟ್ ಈಸ್ ಅ ಯುನೀಕ್ ಸೆಟ್ ಆಫ್ ಕ್ಯಾರೆಕ್ಟರಿಸ್ಟಿಕ್ಸ್. ನಿಮ್ಮ ಫ್ರೆಂಡ್ಸಲ್ಲಿರೋ ಕ್ಯಾರೆಕ್ಟರಿಸ್ಟಿಕ್ಸ್ ನಿಮ್ಮಲ್ಲಿರೋದಿಲ್ಲ. ಸೊ ನಿಮ್ಮ ಫೀಚರ್ಸ್ ಬೇರೆ ಇರುತ್ತೆ, ನಿಮ್ಮ ಫ್ರೆಂಡ್ಸ್ನ ಫೀಚರ್ಸ್ ಬೇರೆ ಇರುತ್ತೆ. ಸೊ ಇಟ್ ಮೇಕ್ಸ್ ಯು ಯುನೀಕ್. ದೀಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಮೇಕ್ ಯು ಯುನೀಕ್ ಆರ್ ಡಿಫ್ರೆಂಟ್ ಫ್ರಮ್ ಅದರ್ಸ್. ಸೊ ನಿಮ್ಮನ್ನು ಬೇರೆಯವರಿಂದ ಭಿನ್ನ ಮಾಡುತ್ತೆ. ಆ್ಯಂಡ್ ದೀಸ್ ಆರ್ ರಿಲೇಟಿವ್ಲಿ ಸ್ಟೇಬಲ್. ಸಾಮಾನ್ಯವಾಗಿ ಒಂದೇ ಥರ ಇರುತ್ತೆ ಎಷ್ಟೋ ವರ್ಷಗಳ ಕಾಲ, ಅಥವಾ ಜೀವನ ಪೂರ್ತಿ ಒಂದೊಂದ್ಸತಿ ಒಂದೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಸ್ಟಿಕ್ ಆನ್ ಆಗಿಬಿಡುತ್ತೆ. ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ ಹೇಳ್ತಾರಲ್ಲ, ಸೊ ಅದು ಜೀವನ ಪೂರ್ತಿ ಒಂದು ಪರ್ಟಿಕ್ಯುಲರ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ಬೋದು ನಿಮ್ಮಲ್ಲಿ. ಸೊ ಇಟ್ ಈಸ್ ಜನ್ರಲಿ ಸ್ಟೇಬಲ್, ದಿನ ಚೇಂಜ್ ಆಗ್ತಾ ಹೋಗೋದಿಲ್ಲ ಅದು. ಸೊ ಟೇಕ್ ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಸ್ಕೂಲ್ ಫ್ರೆಂಡ್ಸ್ನ ಮೀಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಯು ಮೇಡ್ ದೆಮ್ ಆಫ್ಟರ್ 5 or 6 years. ಸೊ ನೀವು ಇನ್ನೂ ಹಾಗೆ ಇದೆಯೋ, ನೀನು ಬದಲಾಗಿಲ್ಲ ಅಂತ ಹೇಳ್ತೀರಾ. ಸೊ ವಾಟ್ ಇಸ್ ದಿಸ್? ಸೊ ದೇರ್ ಪರ್ಸನಾಲಿಟಿ ಟ್ರೇಟ್ಸ್, ದೇರ್
ಬಿಹೇವಿಯರ್ ಅವರ ವ್ಯಕ್ತಿತ್ವ ಸ್ಟೇಬಲ್ ಆಗಿರುತ್ತೆ, ಚೇಂಜ್ ಆಗೋದಿಲ್ಲ ಅವಾಗ ಅವಾಗ. ಇಟ್ ಎಕ್ಸ್ಪ್ಲೇನ್ಸ್ ಯುವರ್ ಬಿಹೇವಿಯರಲ್ ಟೆಂಡೆನ್ಸಿ, ಅಂದರೆ ನೀವು ಈಸಿಯಾಗಿ ಗೆಸ್ ಮಾಡ್ಬೋದು ಅವ್ನು ಹೀಗೆ ಆಡ್ತಾನೆ ಅಂತ, ನೀವು ನಿಮಗೆ ಮುಂಚೆನೇ ಗೊತ್ತಾಗ್ಬಿಡುತ್ತೆ. ಸೊ ಯು ಕ್ಯಾನ್ ಈಸಿಲಿ ಗೆಸ್ ಅ ಪರ್ಸನ್ಸ್ ಬಿಹೇವಿಯರ್. ಏ ಅವ್ನು ಬಿಡು ಲೇಟಾಗಿ ಬರ್ತಾನೆ, ಏ ಅವ್ನು ಬಿಡು ಹಠಮಾರಿ ಹೇಳಿದ ಕೇಳಲ್ಲ. ಸೊ ಈ ರೀತಿ ನೀವು ಗೆಸ್ ಮಾಡ್ಬೋದು, ಬಿಹೇವಿಯರಲ್ ಟೆಂಡೆನ್ಸಿನ ಅದು ಎಕ್ಸ್ಪ್ಲೇನ್ ಮಾಡುತ್ತೆ. ಬಿಕಾಸ್ ಇಟ್ ಇಸ್ ಸ್ಟೇಬಲ್, ಅಷ್ಟು ಸ್ಟೇಬಲ್ ಆಗಿರುತ್ತೆ ಒಬ್ಬ ವ್ಯಕ್ತಿ ಯಾವ ಥರ ಬಿಹೇವ್ ಮಾಡ್ತಾನೆ ಅಂತ ನೀವು ಗೆಸ್ ಮಾಡ್ಬೋದು, ಅಷ್ಟು ಸ್ಟೇಬಲ್ ಇರುತ್ತೆ ವ್ಯಕ್ತಿತ್ವ. ಸೊ ಲೆಟ್ ಇಸ್ ಮೂವ್ ಆನ್ ಟು ಡೆಫಿನಿಷನ್ ನಾವು. ಗಾರ್ಡನ್ ಆಲ್ಪೋರ್ಟ್ ಪ್ರಕಾರ ಪರ್ಸನಾಲಿಟಿ ಇಸ್ ಡೈನಾಮಿಕ್ ಆರ್ಗನೈಸೇಷನ್ ವಿದಿನ್ ದಿ ಇಂಡಿವಿಜುವಲ್ಸ್ ಆಫ್ ದೋಸ್ ಸೈಕಲಾಜಿಕಲ್ ಸಿಸ್ಟಮ್ಸ್. ಮಾನಸಿಕ ಅಂಶಗಳು ನಿರಂತರ ಪ್ರಕ್ರಿಯೆಯಲ್ಲಿರುತ್ತೆ, ಕ್ರಿಯಾತ್ಮಕ ವ್ಯವಸ್ಥೆ ಅಂದರೆ ನಿರಂತರವಾಗಿ ಅದು ಪ್ರಕ್ರಿಯೆಯಲ್ಲಿರುತ್ತೆ. ಆ್ಯಂಡ್ ಅದು ನಿಮ್ಮ ಕ್ಯಾರೆಕ್ಟರಿಸ್ಟಿಕ್ಸನ್ನು ಡಿಫೈನ್ ಮಾಡುತ್ತೆ. ಇಟ್ ಡಿಟರ್ಮೈನ್ಸ್ ಯುನೀಕ್ ಅಡ್ಜಸ್ಟ್ಮೆಂಟ್ ಟು ದಿ ಎನ್ವೈರನ್ಮೆಂಟ್, ಅಂದರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ಹೇಗೆ ನೀವು ಭಿನ್ನವಾಗಿ ಸರಿದೂಗಿಸ್ಕೊಂಡು ಹೋಗ್ತೀರಾ ಅದನ್ನು ಅದು ನಿರ್ಧರಿಸುತ್ತೆ. ಸೊ ಇಟ್ಸ್ ಅ ಡೈನಮಿಕ್ ಆರ್ಗನೈಸೇಷನ್, ಕ್ರಿಯಾತ್ಮಕವಾದ ವ್ಯವಸ್ಥೆ ಅಥವಾ ಸದಾ ನಿರಂತರವಾಗಿ ಪ್ರಕ್ರಿಯೆಯಲ್ಲಿರುವಂತಹ ಒಂದು ವ್ಯವಸ್ಥೆ. ಯಾವುದು ಪ್ರಕ್ರಿಯೆಯಲ್ಲಿರುತ್ತೆ? ನಿಮ್ಮ ಮಾನಸಿಕ ಅಂಶಗಳು. ಸೊ ನಿಮ್ಮ ಮಾನಸಿಕ ಅಂಶಗಳು ಪ್ರಕ್ರಿಯೆಯಲ್ಲಿರುತ್ತೆ, ನಿರಂತರವಾಗಿ ಪ್ರಕ್ರಿಯೆಯಲ್ಲಿರುತ್ತೆ. ಹಾಗಾಗಿ ಯು ಕಾಲ್ ಇಟ್ ಡೈನಮಿಕ್ ಆರ್ಗನೈಸೇಷನ್ ವಿದಿನ್ ಅನ್ ಇಂಡಿವಿಜುವಲ್ ವಿಚ್ ಡಿಟರ್ಮೈನ್ಸ್ ಯುನೀಕ್ ಅಡ್ಜಸ್ಟ್ಮೆಂಟ್ ಟು ಹಿಸ್ ಎನ್ವೈರನ್ಮೆಂಟ್, ಅಂದರೆ ನೀವು ನಿಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ಹೇಗೆ ಭಿನ್ನವಾಗಿ ಸರಿದೂಗಿಸ್ಕೊಂಡು ಹೋಗ್ತೀರಾ, ಹೇಗೆ ಅಡ್ಜಸ್ಟ್ ಆಗ್ತಾ ಹೋಗ್ತೀರಾ ಅದನ್ನು ಅದು ನಿರ್ಧರಿಸುತ್ತೆ. ಈ ಮಾನಸಿಕ ಅಂಶಗಳು, ಕ್ರಿಯಾತ್ಮಕವಾದ ಮಾನಸಿಕ ಅಂಶಗಳು. ಸೊ ಐ ಹೋಪ್ ಐ ಹ್ಯಾವ್ ಎಕ್ಸ್ಪ್ಲೇನ್ ದಿಸ್ ಡೆಫಿನೇಷನ್ ಕ್ಲಿಯರ್ಲಿ. ಲೆಟ್ಸ್ ಮೂವ್ ಆನ್ ಟು ಫೀಚರ್ಸ್. ಫೀಚರ್ಸ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮುಂಚೆ ಈಗ ಹೆಚ್ಚಿನ ಮೀನಿಂಗ್ ಆ್ಯಂಡ್ ಡೆಫಿನೇಷನಲ್ಲೇ ನಾವು ಹೆಚ್ಚಿನ ಪಾಯಿಂಟ್ಸನ್ನ ಆಲ್ರೆಡಿ ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ, ಬಟ್ ದಿಸ್ ವಿಲ್ ಬಿ ಅ ಸಾರ್ಟ್ ಆಫ್ ರಿವಿಷನ್ ಎನಿವೇ. ಸೊ ದ ಫಸ್ಟ್ ಫೀಚರ್ ಇಸ್ ಇಟ್ ಇಸ್ ಬೋತ್ ಇಂಟರ್ನಲ್ ಆ್ಯಸ್ ವೆಲ್ ಆ್ಯಸ್ ಎಕ್ಸ್ಟರ್ನಲ್. ಇಂಟರ್ನಲ್ ಹೇಗೆ? ಇದು ನಿಮ್ಮ ಮನಸ್ಸಿನ ಒಳಗಡೆ ಇರುವಂತಹ ಥಾಟ್ಸ್, ಸೈಕಲಾಜಿಕಲ್ ಫ್ಯಾಕ್ಟರ್ಸ್ ಅಥವಾ ವ್ಯಾಲ್ಯೂಸ್ ಅಥವಾ ಜೆನೆಟಿಕಲಿ ನಿಮಗೆ ಬಂದಂತಹ ಕ್ಯಾರೆಕ್ಟರಿಸ್ಟಿಕ್ಸು, ಅದನ್ನು ಇದು ಶೋಕೇಸ್ ಮಾಡುತ್ತೆ ಅಥವಾ ರೆಪ್ರೆಸೆಂಟ್ ಮಾಡುತ್ತೆ ನಿಮ್ಮ ವ್ಯಕ್ತಿತ್ವ. ಸೊ ನಿಮ್ಮ ಮನಸ್ಸಿನ ಒಳಗಡೆ ಏನಿದೆ, ಏನು ನಡೀತಾ ಇದೆ ಅದನ್ನು ತೋರಿಸಿಕೊಡುತ್ತೆ. ಬಟ್ ಅದನ್ನ ಎಕ್ಸ್ಟರ್ನಲ್ ಬಿಹೇವಿಯರ್ ಮೂಲಕ ಅಬ್ಸರ್ವ್ ಮಾಡ್ಬೋದು. ಅಬ್ಸರ್ವಬಲ್, ಎಕ್ಸ್ಟರ್ನಲ್ ಅಬ್ಸರ್ವಬಲ್ ಬಿಹೇವಿಯರ್ ಮೂಲಕ ಅದು ಹೊರಹೊಮ್ಮುತ್ತೆ, ಅಂದರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಇಟ್ ಇಸ್ ಬೋತ್ ಇಂಟರ್ನಲ್ ಆ್ಯಸ್ ವೆಲ್ ಆ್ಯಸ್ ಎಕ್ಸ್ಟರ್ನಲ್. ಸೊ ನಿಮ್ಮ ಇಂಟರ್ನಲ್ ಥಾಟ್ಸ್, ವ್ಯಾಲ್ಯೂಸ್, ಜೆನೆಟಿಕ್ ಕ್ಯಾರೆಕ್ಟರಿಸ್ಟಿಕ್ಸನ್ನು ನಿಮ್ಮ ವ್ಯಕ್ತಿತ್ವ ಅಂತ ಕರಿತೀವಿ. ಬಟ್ ಅದು ಹೊರಹೊಮ್ಮದು ಹೇಗೆ? ಎಕ್ಸ್ಟರ್ನಲ್ ಅಬ್ಸರ್ವಬಲ್ ಬಿಹೇವಿಯರ್ ಮೂಲಕ. ಸೊ ಹಾಗಾಗಿ ಇಟ್ ಇಸ್ ಬೋತ್ ಇಂಟರ್ನಲ್ ಆ್ಯಸ್ ವೆಲ್ ಆ್ಯಸ್ ಎಕ್ಸ್ಟರ್ನಲ್. ಆ್ಯಂಡ್ ಇಂಡಿವಿಜುವಲ್ಸ್ ಪರ್ಸನಾಲಿಟಿ ಇಸ್ ರಿಲೇಟಿವ್ಲಿ ಸ್ಟೇಬಲ್, ಇದನ್ನು ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಸಾಮಾನ್ಯವಾಗಿ ಒಂದೇ ತರಹ ಇರುತ್ತೆ. ಸೊ ನೀವು ಗೆಸ್ ಮಾಡಬಹುದು ಹೇಗೆ ಅವ್ನು ಬಿಹೇವ್ ಮಾಡ್ಬೋದು ಇಂಥ ಸಿಚುವೇಷನಲ್ಲಿ ಅಂತ ನೀವು ಸುಲಭವಾಗಿ ಹೇಳಬಹುದು. ದೆನ್ ಇಟ್ ಇಸ್ ಇನ್ಹೆರಿಟೆಡ್ ಆ್ಯಸ್ ವೆಲ್ ಆಸ್ ಶೇಪ್ಡ್ ಬೈ ದ ಎನ್ವೈರನ್ಮೆಂಟ್. ಹೇಗೆ ಅದು ಡೆವಲಪ್ ಆಗುತ್ತೆ, ಹೇಗೆ ಒಬ್ಬ ವ್ಯಕ್ತಿನಲ್ಲಿ ಪರ್ಸನಾಲಿಟಿ ಡೆವಲಪ್ ಆಗುತ್ತೆ, ಹೇಗೆ ರೂಪುಗೊಳ್ಳುತ್ತೆ? ಬೋತ್ ಇನ್ಹೆರಿಟೆಡ್, ಅಂದರೆ ನಿಮ್ಮ ತಂದೆ ತಾಯಿಯಿಂದನೂ ಪಡ್ಕೊಂಡಿರ್ತೀರ ಕೆಲವು ಫೀಚರ್ಸನ್ನು, ಕೆಲವು ನಿಮ್ಮ ಸುತ್ತಮುತ್ತಲಿನ ವಾತಾವರಣಗಳಿಂದ ಪಡ್ಕೊಳ್ತೀರ. ಇದನ್ನು ನಾನು ಡಿಟರ್ಮಿನೆಂಟ್ಸ್ ಆಫ್ ಪರ್ಸನಾಲಿಟಿನ ಡಿಸ್ಕಸ್ ಮಾಡುವಾಗ ಇನ್ ಡೀಟೇಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ಸ್ಟ್, ಯು ಹ್ಯಾವ್ ಮಲ್ಟಿಪಲ್ ಎಕ್ಸ್ಪ್ರೆಷನ್ಸ್. ನಿಮ್ಮ ವ್ಯಕ್ತಿತ್ವ ಬೇರೆ ಬೇರೆ ರೀತಿ ಹೊರಹೊಮ್ಮುತ್ತೆ. ನಿಮ್ಮ ಬಿಹೇವಿಯರ್ ಮೂಲಕ ಆಗಿರಬಹುದು, ನಿಮ್ಮ ಥಾಟ್ಸ್ ಮೂಲಕ ಅಥವಾ ಸೋಷಿಯಲ್ ಇಂಟ್ರಾಕ್ಷನ್ಸ್ ಮೂಲಕ, ಕ್ಲೋಸ್ ರಿಲೇಷನ್ಶಿಪ್ಸ್ ಮೂಲಕ ಅದು ಹೊರಹೊಮ್ಮುತ್ತೆ. ಈಗ ಸೇ ಫಾರ್ ಎಕ್ಸಾಂಪಲ್, ನಿಮ್ಮ ಬಿಹೇವಿಯರ್, ನೀವು ತುಂಬ ಧೈರ್ಯವಂತರು, ದೊಡ್ಡ ಡಿಸಿಷನ್ಸ್ನ ಸುಲಭವಾಗಿ ತೊಗೊಂಡ್ಬಿಡ್ತೀರಾ. ಸೊ ನಿಮ್ಮ ರಿಸ್ಕ್ ಟೇಕಿಂಗ್ ಬಿಹೇವಿಯರ್ ಅನ್ನೋದು ಇಲ್ಲಿ ತಿಳ್ಕೊಳ್ಬಹುದು. ಹಾಗೆ ಅಥವಾ ನಿಮ್ಮ ಥಾಟ್ಸ್, ನಿಮಗೆ ಸುಳ್ಳು ಹೇಳೋದು ತಪ್ಪು ಅನ್ನೋದು ನಿಮ್ಮ ಮನಸ್ಸಲ್ಲಿದೆ. ಸೊ ನೀವು ಸಾಮಾನ್ಯವಾಗಿ ಸುಳ್ಳು ಹೇಳಲ್ಲ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ಇದು ನಿಮಗೆ ಗೊತ್ತಿರೋರಿಗೆಲ್ಲ ಇದು ಗೊತ್ತಿರುತ್ತೆ, ಅವ್ನು ಸುಳ್ಳು ಹೇಳಲ್ಲ ಬಿಡು ಅವನು ನಂಬೋದು ಅಂತ. ಸೊ ಯುವರ್ ಥಾಟ್ಸ್ ವಿಲ್ ಎಕ್ಸ್ಪ್ರೆಸ್ ಯುವರ್ ಬಿಹೇವಿಯರ್. ಸೊ ನಿಮ್ಮ ಥಾಟ್ಸ್ ವಿಲ್ ಎಕ್ಸ್ಪ್ರೆಸ್ ಯುವರ್ ಪರ್ಸನಾಲಿಟಿ. ಓಕೆ, ಆ್ಯಂಡ್ ದೆನ್ ಯು ಹ್ಯಾವ್ ಸೋಷಿಯಲ್ ಇಂಟ್ರಾಕ್ಷನ್ಸ್. ನೀವು ಸೋಷಲಿ ತುಂಬ ಪೇಷಂಟಾಗಿ ಬಿಹೇವ್ ಮಾಡ್ತೀರಾ ಅಥವಾ ತುಂಬ ಪೀಸ್ಫುಲ್ ಆಗಿರ್ತೀರಾ, ಕಾಮ್ ಆಗಿರ್ತೀರಾ. ಸೊ ಅದು ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ. ನೀವು ಹೌ ಡು ಯು ಇಂಟ್ರ್ಯಾಕ್ಟ್ ವಿತ್ ಯುವರ್ ಪಿಯರ್ಸ್, ವಿತ್ ಯುವರ್ ಪೀಪಲ್. ಸೊ ಅದು ಅದರಿಂದನೂ ಸಹ ನಿಮ್ಮ ಪರ್ಸನಾಲಿಟಿ ಹೊರಹೊಮ್ಮುತ್ತೆ. ಸೊ ಹಾಗಾಗಿ ಮಲ್ಟಿಪಲ್ ಎಕ್ಸ್ಪ್ರೆಷನ್ಸ್, ಬೇರೆ ಬೇರೆ ರೂಪಗಳಲ್ಲಿ ನಿಮ್ಮ ಪರ್ಸನಾಲಿಟಿ ಬೇರೆಯವ್ರಿಗೆ ಕಾಣಸಿಗುತ್ತೆ. ಆ್ಯಂಡ್ ಫೈನಲಿ, ಇಟ್ ಇಂಪ್ಯಾಕ್ಟ್ಸ್ ಯುವರ್ ಬಿಹೇವಿಯರ್ಸ್ ಆ್ಯಂಡ್ ಆ್ಯಕ್ಷನ್ಸ್. ಸೊ ನಿಮ್ಮ ವರ್ತನೆಗಳು ಅಥವಾ ನಿಮ್ಮ ವರ್ತನೆ ಮತ್ತು ಕೆಲಸಗಳ ಮೂಲಕ ಅಥವಾ ಕೆಲಸಗಳ ಮೇಲೆ ಇದು ಸಾಕಷ್ಟು ಪರಿಣಾಮ ಬೀರುತ್ತೆ. ಸೊ ನಿಮ್ಮ ವ್ಯಕ್ತಿತ್ವ ಅನ್ನೋದು ಒಂದು ಮಾನಸಿಕ ಅಂಶ, ಆ್ಯಂಡ್ ಇಟ್ ಹ್ಯಾಸ್ ಅನ್ ಇಂಪ್ಯಾಕ್ಟ್ ಆನ್ ಬಿಹೇವಿಯರ್ಸ್ ಆ್ಯಂಡ್ ಆ್ಯಕ್ಷನ್ಸ್. ನಿಮ್ಮ ವರ್ತನೆ ಮತ್ತು ನಿಮ್ಮ ಕೆಲಸಗಳ ಮೇಲೆ ಇದು ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ.
ನೆಕ್ಸ್ಟ್ ವಿ ವಿಲ್ ಮೂವ್ ಆನ್ ಟು ಡಿಟರ್ಮಿನೆನ್ಸ್ ಆಫ್ ಪರ್ಸನಾಲಿಟಿ ಅಥವಾ ನಿಮ್ಮ ವ್ಯಕ್ತಿತ್ವ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹೇಗೆ ರೂಪುಗೊಳ್ಳುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ದೇರ್ ಆರ್ ಟೂ ಥಿಂಗ್ಸ್, ಒನ್ ಇಸ್ ಬಯೋಲಾಜಿಕಲ್ ಫ್ಯಾಕ್ಟರ್ ಅಂದರೆ ಜೈವಿಕ ಅಂಶಗಳು, ಇನ್ನೊಂದು ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ಅಂದರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿರುವಂತಹ ಅಂಶಗಳು ನಿಮ್ಮ ಪರ್ಸನಾಲಿಟಿ ಅಥವಾ ವ್ಯಕ್ತಿತ್ವವನ್ನು ರೂಪುಗೊಳಿಸುತ್ತೆ. ಸೊ ಯಾವ್ಯಾವುದು ಅದನ್ನು ಅಂತ ನೋಡೋಣ. ಸೊ ಫಸ್ಟ್ ಇಸ್ ಬಯೋಲಾಜಿಕಲ್ ಫ್ಯಾಕ್ಟರ್ಸ್ ಅಥವಾ ಜೈವಿಕ ಅಂಶಗಳು. ಇದು ಯಾವುದಪ್ಪ ಅಂದರೆ ಫಸ್ಟ್ ಒನ್ ಹೆರಿಡಿಟಿ. ಹೆರಿಡಿಟಿ ಅಂದರೆ ನಿಮ್ಮ ತಂದೆ ತಾಯಿಗಳಿಂದ ನೀವು ಯಾವ ಗುಣಗಳನ್ನು ಪಡ್ಕೊಂಡಿದ್ದೀರಾ ಅದು. ಸೊ ವಾಟ್ ಹ್ಯಾವ್ ಯು ಇಂಪೋರ್ಟೆಡ್ ಫ್ರಮ್ ಯುವರ್ ಪೇರೆಂಟ್ಸ್ ದ್ಯಾಟ್ ಬಿಕಮ್ಸ್ ಹೆರಿಡಿಟಿ. ಅವನ ಅಪ್ಪನ ಥರ ತುಂಬ ಕೋಪ ಜಾಸ್ತಿ, ಅವನು ನಮ್ಮನ ಥರ ತುಂಬ ಶಾಂತ ಸ್ವಭಾವ, ಈ ರೀತಿಯ ಸೆಂಟೆನ್ಸಸ್ನ ನಾವು ಕೇಳ್ತೀವಿ ಜನರಲಿ. ಸೊ ಅಲ್ಟಿಮೇಟ್ ಹೆರಿಡಿಟಿ ಅಪ್ರೋಚ್ ಪ್ರಕಾರ ಅಲ್ಟಿಮೇಟ್ ಎಕ್ಸ್ಪ್ಲನೇಷನ್ ಆಫ್ ಅ ಪರ್ಸನ್ಸ್ ಪರ್ಸನಾಲಿಟಿ ಆಫ್ ಅನ್ ಇಂಡಿವಿಜುವಲ್ಸ್ ಪರ್ಸನಾಲಿಟಿ ಇಸ್ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಆಫ್ ಜೀನ್ಸ್ ಲೊಕೇಟೆಡ್ ಇನ್ ಕ್ರೋಮೋಸೋಮ್ಸ್. ಸೊ ನಿಮ್ಮ ಜೀನ್ಸಲ್ಲೇ ಎಲ್ಲ ಎಕ್ಸ್ಪ್ಲನೇಷನ್ ಅಡಗಿದೆ. ನೀವು ಯಾವುದೇ ರೀತಿಯ ಪರ್ಸನಾಲಿಟಿ ಇರ್ಬೋದು, ನಿಮ್ಮ ವ್ಯಕ್ತಿತ್ವದ ಟೋಟಲ್ ಎಕ್ಸ್ಪ್ಲನೇಷನ್ನು ಅಥವಾ ಅಲ್ಟಿಮೇಟ್ ಎಕ್ಸ್ಪ್ಲನೇಷನ್ ಏನಪ್ಪ ಅಂದರೆ ನಿಮ್ಮ ಜೀನ್ಸ್, ನಿಮ್ಮ ಪೇರೆಂಟ್ಸಿಂದ ಬಂದಿರುವಂತಹ ನಿಮ್ಮ ಜೀನ್ಸ್ ಅಂತ ಹೆರಿಡಿಟಿ ಅಪ್ರೋಚ್ ಹೇಳುತ್ತೆ. ಸೊ ಸಾಮಾನ್ಯವಾಗಿ ಎನರ್ಜಿ ಲೆವೆಲ್, ಇಂಟೆಲಿಜೆನ್ಸ್, ಮೂಡ್, ಟೆಂಪ್ರಮೆಂಟ್ ಇಂಥದನ್ನೆಲ್ಲ ನಾವು ಇನ್ಹೆರಿಟ್ ಮಾಡ್ಕೊಂಡಿರ್ತೀವಿ. ಸೊ ಒಂದು ಪರ್ಸನಾಲಿಟಿ ಟ್ರೇಟಿಂದ ಇನ್ನೊಂದು ಪರ್ಸನಾಲಿಟಿ ಟ್ರೇಟ್ಗೆ ಇಂಪಾರ್ಟೆನ್ಸ್ ಆಫ್ ಹೆರಿಡಿಟಿ ಚೇಂಜ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಸ್ ಫಿಸಿಕಲ್ ಫೀಚರ್ಸ್, ಅ ಪರ್ಸನ್ಸ್ ಎಕ್ಸ್ಟರ್ನಲ್ ಅಪಿಯರೆನ್ಸ್, ಟಾಲ್, ಶಾರ್ಟ್, ಫ್ಯಾಟ್, ಸ್ಕಿನಿ ಇಂಥದ್ದೆಲ್ಲ. ಸೊ ನಿಮ್ಮನ್ನು ನೋಡಿದ ಕೂಡಲೇ ಒಂದು ಇಂಪ್ರೆಷನ್ ಬೀಳುತ್ತೆ ವ್ಯಕ್ತಿಯ ಬಗ್ಗೆ. ಒಬ್ಬ ವ್ಯಕ್ತಿಯನ್ನು ನೋಡಿದ ಕೂಡಲೇ ನಾವು ಜನರಲಿ ಒಂದು ಇಂಪ್ರೆಷನ್ ಡ್ರಾ ಮಾಡ್ತೀವಿ. ಫಸ್ಟ್ ಇಂಪ್ರೆಷನ್ ಇಸ್ ದ ಬೆಸ್ಟ್ ಇಂಪ್ರೆಷನ್ ಅಂತ ಹೇಳ್ತೀವಲ್ಲ, ಆ ರೀತಿ. ಸೊ ಫ್ಯಾಟ್ ಪರ್ಸನ್ಸ್ ಆರ್ ಎಕ್ಸ್ಪೆಕ್ಟೆಡ್ ಟು ಬಿ ಜಾಲಿ ಇನ್ ನೇಚರ್, ಶಾರ್ಟ್ ಪೀಪಲ್ ಆರ್ ಕನ್ಸಿಡರ್ಡ್ ಟು ಬಿ ವೆರಿ ಇಂಟೆಲಿಜೆಂಟ್. ಸೊ ಈ ರೀತಿ ನಾವು ಜನರಲಿ ಕೇಳಿಸಿಗುತ್ತೆ ನಮಗೆ. ಸೊ ನಾನು ಯಾವುದೋ ಒಂದು ಕಾನ್ಫರೆನ್ಸ್ಗೆ ಹೋಗಿದ್ದೆ, ಐ ವುಡ್ ಲೈಕ್ ಟು ಸ್ಟೇಟ್ ಆನ್ ಎಕ್ಸಾಂಪಲ್ ಓವರ್ ಹಿಯರ್. ಒಂದು ಕಾನ್ಫರೆನ್ಸ್ಗೆ ಹೋಗಿದ್ದೆ, ಅಲ್ಲಿ ಒಬ್ಬರನ್ನು ಭೇಟಿ ಮಾಡಿದೆ. ಅವರು ನೋಡಿದ ಕೂಡಲೇ ನನಗೆ ಅನಿಸು ಏನೋ ತುಂಬ ಸಿಂಪಲ್ ಇದ್ದಾರೆ, ಶಿ ಸೀಮ್ಸ್ ಟು ಬಿ ವೆರಿ ವೀಕ್. ಸೊ ಯಾವುದೋ ಚೀಫ್ ಗೆಸ್ಟ್ರದ್ದು ಅಸಿಸ್ಟೆಂಟ್ ಇರಬೇಕು ಅಂತ ಅಂದ್ಕೊಂಡೆ. ಆಮೇಲೆ ಅವ್ರನ್ನ ಸ್ಟೇಜ್ ಮೇಲೆ ಕರೆದ್ರು, ಅವ್ರು ಹೋಗಿ ಒಂದು 5 ನಿಮಿಷ ಭಾಷಣ ಮಾಡಿದ್ರು. ದಟ್ 5 ಮಿನಿಟ್ಸ್ ವೆರ್ ವೆರಿ ಮ್ಯಾಜಿಕಲ್. ಅಂದರೆ ದ ವೇ ಶಿ ಡೆಲಿವರ್ಡ್ ದ ಸ್ಪೀಚ್, ದ ಪವರ್ಫುಲ್ ಸ್ಪೀಚ್ ದಟ್ ಶಿ ಹ್ಯಾಡ್, ಶಿ ಲುಕ್ ಲೈಕ್ ಸ್ಟೋರ್ ಹೌಸ್ ಆಫ್ ನಾಲೆಜ್. ಸೊ ನಾವು ಒಬ್ಬ ವ್ಯಕ್ತಿ ನೋಡಿದ ಕೂಡಲೇ ಏನೋ ಒಂದು ಅಂದ್ಕೊಳ್ತೀವಿ, ಬಟ್ ಆ್ಯಕ್ಚುಲಿ ನಮ್ಮ ಕಣ್ಣೇ ನಮಗೆ ದ್ರೋಹ ಬಗ್ಗೆ. ಐಸ್ ಬಿಟ್ರೇ ಕ್ಯಾರೆಕ್ಟರ್ ಆಫ್ ಅ ಪರ್ಸನ್. ಸೊ ನಾವು ಒಬ್ಬ ವ್ಯಕ್ತಿ ನೋಡಿ ಏನೋ ಒಂದು ಅಂದ್ಕೊಳ್ತೀವಿ, ಬಟ್ ಆ್ಯಕ್ಚುಲಿ ಅದು ನಿಜವಾಗ ಆಗಿರಬೇಕಾಗಿಲ್ಲ. ಸೊ ದ ಫಿಸಿಕಲ್ ಫೀಚರ್ಸ್ ಇನ್ಫ್ಲೂಯೆನ್ಸ್ ಪರ್ಸನಲ್ ಎಫೆಕ್ಟ್ ಆನ್ ಅದರ್ಸ್. ಸೊ ನಮ್ಮ ಬಗ್ಗೆ ನಮಗಿರುವಂತಹ ಸೆಲ್ಫ್ ಕಾನ್ಸೆಪ್ಟ್ ಮೇಲೂ ಫಿಸಿಕಲ್ ಫೀಚರ್ಸ್ ಪರಿಣಾಮ ಬೀರುತ್ತೆ. ಅಂದರೆ ನಮ್ಮ ಬಗ್ಗೆ ನಾವು ಏನು ತಿಳ್ಕೊಳ್ತೀವಿ, ವಾಟ್ ಇಸ್ ಅ ಸೆಲ್ಫ್ ಕಾನ್ಸೆಪ್ಟ್ ಆಫ್ ಎನ್ ಇಂಡಿವಿಜುವಲ್. ಅಂದರೆ ನಮ್ಮ ಬಗ್ಗೆ ನಾವು ಏನಂತ ತಿಳ್ಕೊ, ವಾಟ್ ಯು ಥಿಂಕ್ ಆಫ್ ಯುವರ್ ಸೆಲ್ಫ್ ಅಂತ ಕೇಳ್ತಾರಲ್ಲ, ನಿನ್ನ ಬಗ್ಗೆ ನೀನು ಏನು ತಿಳ್ಕೊಳ್ತೀಯಾ ಅಂತ. ಸೊ ಫಿಸಿಕಲ್ ಫೀಚರ್ಸ್ ಹ್ಯಾವ್ ಇಂಪ್ಯಾಕ್ಟ್ ಆನ್ ಸೆಲ್ಫ್ ಕಾನ್ಸೆಪ್ಟ್. ಓಕೆ, ಆ್ಯಂಡ್ ಒನ್ ಮೋರ್ ಇಸ್ ಇಟ್ ವಿಲ್ ಇನ್ಫ್ಲೂಯೆನ್ಸ್ ಪರ್ಸನಲ್ ಎಫೆಕ್ಟ್ ಆನ್ ಅದರ್ಸ್. ಬೇರೆಯವರು ನಮ್ಮ ಬಗ್ಗೆ ಯಾವ ಥರ ಇಂಪ್ರೆಷನ್ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಅನ್ನೋದು ನಿಮ್ಮ ಫಿಸಿಕಲ್ ಫೀಚರ್ಸ್ ಮೂಲಕ ಗೊತ್ತಾಗುತ್ತೆ. ಸೊ ಸಾಮಾನ್ಯವಾಗಿ ನಿಮ್ಮ ಫ್ರೆಂಡ್ಸ್ ಹೇಳ್ಬೋದು, ಓ ನಾನು ನಿನ್ನ ಫಸ್ಟ್ ಟೈಮ್ ನೋಡಿದಾಗ ಹಿಂಗೆ ಅಂದ್ಕೊಂಡಿದ್ದೆ, ಹಂಗೆ ಅಂದ್ಕೊಂಡಿದ್ದೆ, ಬಟ್ ನಿನ್ನ ಜೊತೆ ಮಾತಾಡಿದಾಗ ನೀನು ಬೇರೆ ಥರ ಇದೆ ಅಂತ ಗೊತ್ತಾಯಿತು. ಸೊ ದೀಸ್ ಯು ಕ್ಯಾನ್ ಜನರಲಿ ಹಿಯರ್, ರೈಟ್? ಸೊ ಫಿಸಿಕಲ್ ಫೀಚರ್ಸ್ ವಿಲ್ ಹ್ಯಾವ್ ಎನ್ ಇಂಪ್ಯಾಕ್ಟ್ ಆನ್ ಯುವರ್ ಪರ್ಸನಾಲಿಟಿ. ನೆಕ್ಸ್ಟ್ ಇಸ್ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್, ನಿಮ್ಮ ಸುತ್ತಮುತ್ತ ಸುತ್ತಮುತ್ತಲಿನ ವಾತಾವರಣದಲ್ಲಿರುವಂತಹ ಅಂಶಗಳು ಹೇಗೆ ನಿಮ್ಮ ವ್ಯಕ್ತಿತ್ವವನ್ನು ರೂಪುಗೊಳಿಸುತ್ತೆ ಅಂತ. ಸೊ ಫಸ್ಟ್ ಇಸ್ ಕಲ್ಚರ್. ಕಲ್ಚರ್ ಇಸ್ ನಥಿಂಗ್ ಬಟ್ ಎಸ್ಟಾಬ್ಲಿಷ್ಡ್ ನಾರ್ಮ್ಸ್, ವ್ಯಾಲ್ಯೂಸ್ ಪಾಸಿಂಗ್ ಆನ್ ಫ್ರಮ್ ಜನ್ರೇಷನ್ ಟು ಜನ್ರೇಷನ್. ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನಾಗಿ ಪಾಸ್ ಆನ್ ಆಗುವಂತಹ ವ್ಯಾಲ್ಯೂಸ್, ರೂಲ್ಸ್ ಅಥವಾ ನಾರ್ಮ್ಸನ್ನು ನೀವು ಕಲ್ಚರ್ ಅಂತ ಕರೀತೀರಾ. ಸೊ ಕಾಮನ್ಲಿ ಶೇರ್ಡ್ ಬೈ ಮೆಂಬರ್ಸ್ ಆಫ್ ಅ ಸೊಸೈಟಿ. ಇಟ್ ಇಸ್ ಕಾಮನ್ ಫಾರ್ ಆಲ್ ದ ಮೆಂಬರ್ಸ್ ಆಫ್ ದಿ ಸೊಸೈಟಿ, ಆ್ಯಂಡ್ ಇಟ್ ಎಕ್ಸ್ಪೆಕ್ಟ್ಸ್ ಇಟ್ಸ್ ಮೆಂಬರ್ಸ್ ಅಂಡ್ ಇಟ್ ಟ್ರೈನ್ಸ್ ಇಟ್ಸ್ ಮೆಂಬರ್ಸ್ ಟು ಬಿಹೇವ್ ಇನ್ ಅ ಪರ್ಟಿಕ್ಯುಲರ್ ವೇ. ಕೆಲವು ಮಾರಲ್ ವ್ಯಾಲ್ಯೂಸ್ ಆಗಿರ್ಬೋದು, ಡ್ರೆಸ್ಸಿಂಗ್ ಸ್ಟೈಲ್ ಆಗಿರ್ಬೋದು, ಇದೆಲ್ಲ ನಿಮ್ಮ ಕಲ್ಚರಿಂದ ನಿಮಗೆ ಸಿಗುತ್ತೆ. ಓಕೆ, ಕ್ಯಾನ್ ಯು ಕ್ಯಾನ್ ಅಬ್ಸರ್ವ್ ಸಮ್ ಪೀಪಲ್. ಈಗ ಯು ಕ್ಯಾನ್ ಸಿ ಪಂಜಾಬೀಸ್ ಸ್ಟಿಕ್ಕಿಂಗ್ ಆನ್ ಟು ದೇರ್ ಟರ್ಬನ್ಸ್, ಅಥವಾ ಯು ಕ್ಯಾನ್ ಸಿ ಮುಸ್ಲಿಮ್ಸ್ ಸ್ಟಿಕ್ಕಿಂಗ್ ಆನ್ ಟು ದೇರ್ ಬುರ್ಕಾಸ್. ಸೊ ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲ್ ಆಗಿರ್ಬೋದು ಅಥವಾ ಮಾರಲ್ ವ್ಯಾಲ್ಯೂಸ್ ಆಗಿರ್ಬೋದು, ಇದೆಲ್ಲ ನಿಮಗೆ ನಿಮ್ಮ ಕಲ್ಚರಿಂದ ನೀವು ಇಂಬೈಬ್ ಮಾಡ್ಕೊಳ್ತೀರ. ದೀಸ್ ವಿಲ್ ಶೇಪ್ ಯುವರ್ ಪರ್ಸನಾಲಿಟಿ. ಬಟ್ ಲೀನಿಯರ್ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡೋಕ್ಕಾಗಲ್ಲ. ಅಂದರೆ ಕಲ್ಚರ್ಗೂ ಪರ್ಸನಾಲಿಟಿಗೂ ಡೈರೆಕ್ಟ್ ಸಂಬಂಧ ಇದೆ ಅಂತ ಯಾವಾಗಲೂ ಹೇಳೋಕ್ಕಾಗಲ್ಲ. ಬಿಕಾಸ್ ಪರ್ಸನ್ಸ್ ಆರ್ ಇಂಡಿವಿಜುವಲ್ಸ್ ಬಿಲಾಂಗಿಂಗ್ ಟು ದ ಸೇಮ್ ಕಲ್ಚರ್ ಕ್ಯಾನ್ ಡಿಫರ್ ಇನ್ ದರ್ ಬಿಹೇವಿಯರ್. ಅವರ ಬಿಹೇವಿಯರಲ್ಲಿ ಡಿಫ್ರೆನ್ಸ್ ಕಾಣುತ್ತೆ. ಒಂದೇ ಕಲ್ಚರ್ಗೆ ಸೇರಿರುವಂಥ ಎರಡು ವ್ಯಕ್ತಿನಲ್ಲೂ ಬಿಹೇವಿಯರಲ್ಲಿ ಡಿಫ್ರೆನ್ಸ್ ಕಾಣುತ್ತೆ. ಸೊ ಹಾಗಾಗಿ ಯು ಕೆನ್ ನಾಟ್ ಎಸ್ಟಾಬ್ಲಿಷ್ ಲೀನಿಯರ್ ರಿಲೇಷನ್ಶಿಪ್ ಬಿಟ್ವೀನ್ ಕಲ್ಚರ್ ಆ್ಯಂಡ್ ಪರ್ಸನಾಲಿಟಿ. ಬಟ್ ಸ್ಟಿಲ್ ಇನ್ ಸರ್ಟನ್ ಎಕ್ಸಾಂಪಲ್ಸ್ ಯು ಕ್ಯಾನ್ ಸೇ ದಟ್ ಕಲ್ಚರ್ ವಿಲ್ ಹ್ಯಾವ್ ಇಂಪ್ಯಾಕ್ಟ್ ಆನ್ ಯುವರ್ ಪರ್ಸನಾಲಿಟಿ.
ನೆಕ್ಸ್ಟ್ ಇಸ್ ಫ್ಯಾಮಿಲಿ. ಫ್ಯಾಮಿಲಿ ಇನ್ಫ್ಲುಯೆನ್ಸಸ್ ಯುವರ್ ಬಿಹೇವಿಯರ್, ಎಸ್ಪೆಷಲಿ ಇನ್ ಅರ್ಲಿ ಸ್ಟೇಜಸ್. ಸೊ ಮಕ್ಕಳು ಜನರಲಿ ಅಪ್ಪ ಅಮ್ಮನ ನೋಡಿ ಕಲ್ತ್ಕೊಳ್ತಾರೆ. ದೇರ್ ಇಮಿಡಿಯೇಟ್ ಫ್ಯಾಮಿಲಿ, ದೇ ಲರ್ನ್ ಅ ಲಾಟ್ ಫ್ರಮ್ ದೇರ್ ಇಮಿಡಿಯೇಟ್ ಫ್ಯಾಮಿಲಿ. ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತಾರಲ್ಲ, ಸೊ ಆ ಅರ್ಲಿ ಸ್ಟೇಜಸಲ್ಲಿ ಮಕ್ಕಳು ಅವರ ಅಪ್ಪ ಅಮ್ಮ ಅಥವಾ ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರ್ಸ್ನ ನೋಡಿ ಸಾಕಷ್ಟು ಕಲಿತಾರೆ. ಆ್ಯಂಡ್ ಕೆಲವೊಂದು ಫ್ಯಾಮಿಲಿ ನಲ್ಲಿ ಕೆಲವು ಓವರ್ಆಲ್ ಹೋಮ್ ಎನ್ವೈರ್ಮೆಂಟ್ ಇಸ್ ಕ್ರಿಟಿಕಲ್, ಓವರ್ಆಲ್ ಹೋಮ್ ಎನ್ವೈರ್ಮೆಂಟ್ ಇಸ್ ಕ್ರಿಟಿಕಲ್ ಟು ಪರ್ಸನಾಲಿಟಿ ಡೆವಲಪ್ಮೆಂಟ್. ಈಗ ರಿಚ್ ಫ್ಯಾಮಿಲಿನಲ್ಲಿ ಬೆಳೆದಿರೋ ಮಕ್ಕಳು ಅಥವಾ ಪುವರ್ ಫ್ಯಾಮಿಲಿನಲ್ಲಿ ಬೆಳೆದಿರೋ ಮಕ್ಕಳಲ್ಲಿ ಸಾಕಷ್ಟು ನೀವು ಡಿಫ್ರೆನ್ಸ್ ಕಾಣಿಸುತ್ತೆ. ಅಥವಾ ಇವಾಗ ಸಿಂಗಲ್ ಚೈಲ್ಡ್ ಆಗಿರೋದು, ಒಂದು ಮನೇಲಿ ಒಂದೇ ಮಗು ಇದ್ದರೆ ಅದು ಒಂದು ರೀತಿನಲ್ಲಿ ಬೆಳೆದಿರುತ್ತೆ. ಅದೇ ಅಕ್ಕ ತಂಗಿ ಅಣ್ಣ ತಮ್ಮ ಇರುವಂತಹ ಮನೆಗಳಲ್ಲಿ ಮಕ್ಕಳು ಬೇರೆ ರೀತಿನೇ ಬೆಳೀತಾರೆ. ನ್ಯೂಕ್ಲಿಯರ್ ಫ್ಯಾಮಿಲಿನಲ್ಲಿ ಒಂಥರ ಬೆಳೀತಾರೆ, ಜಾಯಿಂಟ್ ಫ್ಯಾಮಿಲಿನಲ್ಲಿ ಒಂಥರ ಬೆಳೀತಾರೆ. ಸೊ ಹೋಮ್ ಎನ್ವೈರ್ಮೆಂಟ್ ಇಸ್ ವೆರಿ ಕ್ರಿಟಿಕಲ್ ಇನ್ ಪರ್ಸನಾಲಿಟಿ ಡೆವಲಪ್ಮೆಂಟ್. ಸೊ ಯಾವ ರೀತಿ ಮನೆಯಲ್ಲಿ ವಾತಾವರಣ ಇರುತ್ತೆ, ದ್ಯಾಟ್ ವಿಲ್ ಹೆಲ್ಪ್ ಇನ್ ಶೇಪಿಂಗ್ ಪರ್ಸನಾಲಿಟಿ. ಆ್ಯಂಡ್ ಐಡೆಂಟಿಫಿಕೇಷನ್ ಪ್ರೊಸೆಸ್ ಇಸ್ ಫಂಡಮೆಂಟಲ್. ಏನು ಐಡೆಂಟಿಫಿಕೇಷನ್ ಪ್ರೊಸೆಸ್ ಅಂದರೆ, ಸೊ ನೀವು ಇವಾಗ ಸಣ್ಣ ಮಕ್ಕಳು ಜನರಲಿ ಅವರ ಯಾರನ್ನಾದರೂ ಒಂದನ್ನು ರೋಲ್ ಮಾಡೆಲ್ ಅಂತ ಈಸಿಯಾಗಿ ಇಟ್ಕೊಂಡ್ಬಿಡ್ತಾರೆ. ಅವ್ರ ಟೀಚರ್ಸ್ ನೋಡಿ ನಾನು ಇವ್ರ ಥರ ಆಗಬೇಕು, ಅಥವಾ ಅವ್ರ ಪೇರೆಂಟ್ಸ್ ನೋಡಿ ನಾನು ಇವ್ರ ಥರ ಆಗಬೇಕು, ಅಥವಾ ಇವ್ರ ಥರ ಆಗಬಾರ್ದು ಅಂತ ಇಟ್ಕೊಳ್ತಾರೆ. ಸೊ ದೇ ಐಡೆಂಟಿಫೈ ದೆಮ್ಸೆಲ್ಸ್ ವಿತ್ ಸಂಬಡಿ, ವಿತ್ ಅ ರೋಲ್ ಮಾಡೆಲ್ ಜನರಲಿ. ಸೊ ಐಡೆಂಟಿಫಿಕೇಷನ್ ಪ್ರೊಸೆಸ್ ಬಿಕಮ್ಸ್ ಕ್ರೂಷಲ್ ಇನ್ ಪರ್ಸನಾಲಿಟಿ ಡೆವಲಪ್ಮೆಂಟ್. ಸೊ ದ ಚೈಲ್ಡ್ಸ್ ಮೋಟಿವ್ ಆರ್ ಡಿಸೈರ್ಸ್ ಟು ಬಿ ಲೈಕ್ ಹಿಸ್ ರೋಲ್ ಮಾಡೆಲ್, ಸೊ ದ್ಯಾಟ್ ಬಿಕಮ್ಸ್ ಐಡೆಂಟಿಫಿಕೇಷನ್ ಪ್ರೊಸೆಸ್. ಸೊ ಫ್ಯಾಮಿಲಿ ವಿಲ್ ಹ್ಯಾವ್ ಅ ಸ್ಟ್ರಾಂಗ್ ಇನ್ಫ್ಲುಯೆನ್ಸ್ ಆನ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಫ್ ಅನ್ ಇಂಡಿವಿಜುವಲ್. ನೆಕ್ಸ್ಟ್ ಇಸ್ ಸೋಷಲೈಸೇಷನ್ ಪ್ರೊಸೆಸ್. ಟೆಲ್ ಮೀ ಯುವರ್ ಫ್ರೆಂಡ್, ಐ ಟೆಲ್ ಯು ಹೂ ಯು ಆರ್ ಅಂತ ಹೇಳ್ತಾರೆ. ನಿಮ್ಮ ಫ್ರೆಂಡ್ಸ್ ಯಾರು ಅಂತ ಹೇಳಿ ನಾನು ಹೇಳ್ತೀನಿ ನೀವು ಎಂಥವ್ರು ಅಂತ ಅಂತ. ಸೊ ಮ್ಯಾನ್ ಇಸ್ ನೋನ್ ಬೈ ದ ಕಂಪನಿ ಹಿ ಕೀಪ್ಸ್. ಅವನು ಸುತ್ತಮುತ್ತಲೂ ಯಾವ ಥರ ಕಂಪನಿ ಇದೆ, ಅವನು ಯಾರ ಜೊತೆ ಬೆರೀತಾನೆ ಅಂಥವ್ರಿಂದ. ಇವಾಗ ನೀವು ಗೂಂಡಾಗಳ ಜೊತೆ ಬೆರೆದ್ರೆ ನಿಮ್ಮನ್ನು ಅದೇ ಕ್ಯಾಟಗರಿಗೆ ಸೇರಿಸ್ತಾರೆ ಜನರಲಿ, ಅಲ್ವಾ? ಸೊ ಯು ಆರ್ ನೋನ್ ಬೈ ಯುವರ್ ಕಂಪನಿ. ಸೊ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ, ನಿಮ್ಮ ನೇಬರ್ಸ್, ನಿಮ್ಮ ಸೋಷಲ್ ಗ್ರೂಪ್ಸು, ಸೊ ಇವರಿಂದನೂ ನೀವು ಸಾಕಷ್ಟು ಕಲಿತೀರ. ಸೊ ಸೋಷಲೈಸೇಷನ್ ಸ್ಟಾರ್ಟ್ಸ್ ವಿತ್ ಆನ್ ಇನ್ಫ್ಯಾಂಟ್ ಕಾಂಟ್ಯಾಕ್ಟಿಂಗ್ ಹಿಸ್ ಮದರ್. ಸೊ ಅಲ್ಲಿಂದ ಶುರು ಆಗುತ್ತೆ ಆ್ಯಂಡ್ ಇಟ್ ಗೋಸ್ ಥ್ರೂ ಔಟ್ ಒನ್ಸ್ ಲೈಫ್. ಸೊ ಸೋಷಲೈಸೇಷನ್ ಅನ್ನೋದು ಒಂದು ಜೀವನ ಪೂರ್ತಿ ಇರೋವಂಥದ್ದು. ಸೊ ನೀವು ಥ್ರೂ ಔಟ್ ಯುವರ್ ಲೈಫ್ ಯು ಲರ್ನ್ ಥ್ರೂ ಸೋಷಲೈಸೇಷನ್ ಪ್ರೊಸೆಸ್. ಇಟ್ಸ್ ನಾಟ್ ಜಸ್ಟ್ ಕನ್ಫೈನ್ ಟು ಅರ್ಲಿ ಚೈಲ್ಡ್ಹುಡ್. ಸೊ ದಟ್ಸ್ ಒನ್ ಥಿಂಗ್. ಆ್ಯಂಡ್ ಒನ್ ಮೋರ್ ಆ್ಯಂಡ್ ದ ಲಾಸ್ಟ್ ಪಾಯಿಂಟ್ ಇಸ್ ಲಾಸ್ಟ್ ಫ್ಯಾಕ್ಟರ್ ಇಸ್ ಸಿಚುವೇಶನ್ ಅಂಡ್ ಕನ್ಸಿಡ್ರೇಷನ್. ನೀವು ಕೆಲವರು ನೋಡಿರ್ಬೋದು ದ ವೆರಿ ವೀಕ್ ಆರ್ ದ ವೆರಿ ಕೋವರ್ಡ್, ಅಂದರೆ ತುಂಬ ಹೇರಿಗಳ ಥರ ಇರ್ತಾರೆ ಅವರು. ಬಟ್ ಸಡನ್ನಾಗಿ ಯಾವುದೋ ಒಂದು ಲೈಫ್ ಸೇವಿಂಗ್ ಸಿಚುವೇಷನಲ್ಲಿ ದೇ ವಿಲ್ ಜಂಪ್ ಇನ್ ಟು ದ ವಾಟರ್, ಆರ್ ದೇ ವಿಲ್ ಡೂ ಸಮ್ ಹೀರೋಯಿಕ್ ಆ್ಯಕ್ಷನ್ ಇನ್ ಸೇವಿಂಗ್ ಸಮ್ ಒನ್ಸ್ ಲೈಫ್. ಇವಾಗ ಯಾರೋ ಒಬ್ಬ ನೀರಲ್ಲಿ ಮುಳುಗ್ತದೇ, ಇವ್ರು ಹೋಗಿ ಅ ವೀಕ್ ಆರ್ ಅ ಕವರ್ಡ್ ಪರ್ಸನ್ ಕ್ಯಾನ್ ಗೋ ಆ್ಯಂಡ್ ಸೇವ್ ದೆಮ್. ಸೊ ದ್ಯಾಟ್ ವಿಲ್ ಹ್ಯಾಪನ್. ಸೊ ಕೆಲವು ಸತಿ ಸಿಚುವೇಶನ್ ಆಲ್ಸೋ ವಿಲ್ ಡಿಫೈನ್ ಯುವರ್ ಪರ್ಸನಾಲಿಟಿ. ಯಾವುದೋ ಒಂದು ಸಿಚುವೇಶನಲ್ಲಿ ನೀವು ಮಾಡಲೇಬೇಕು ಅಂತಾದಾಗ ನೀವು ಮಾಡಿಬಿಡ್ತೀರ ಅದನ್ನು, ಅದರ್ ಟೈಮ್ಸ್ ಯುವರ್ ವೀಕ್ ಆ್ಯಂಡ್ ಕವರ್ಡ್. ಸೊ ಯುವರ್ ಸಿಚುವೇಶನ್ ಆಲ್ಸೋ ಡಿಟರ್ಮೈನ್ಸ್ ಯುವರ್ ಪರ್ಸನಾಲಿಟಿ. ಸೊ ಲೈಫ್ ಇಸ್ ಅ ಕಲೆಕ್ಷನ್ ಆಫ್ ಎಕ್ಸ್ಪೀರಿಯನ್ಸಸ್. ಸೊ ಲೈಫಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸಸ್ಗಳಾಗ್ತಾಯಿರುತ್ತೆ ಬೇರೆ ಬೇರೆ ರೀತಿ. ಸೊ ಅಂಥ ಕೆಲವು ಪರ್ಟಿಕ್ಯುಲರ್ ಸಿಚುವೇಷನಲ್ಲಿ ನೀವು ಡಿಫ್ರೆಂಟಾಗಿ ಬಿಹೇವ್ ಮಾಡ್ಬೋದು. ಸೇ ಫಾರ್ ಎಕ್ಸಾಂಪಲ್, ಅ ಸಕ್ಸಸ್ಫುಲ್ ಡಾಕ್ಟರ್ ಹೂ ಹ್ಯಾಸ್ ಪರ್ಫಾರ್ಮ್ಡ್ ಸೋ ಮೆನಿ ಸರ್ಜರೀಸ್, ಬಟ್ ಅವ್ರ ಮಗಳದೇ ಅವ್ರ ಆಪರೇಷನ್ ಮಾಡುವಾಗ ಅವ್ರ ಕೈ ನಡಗ್ಬೋದು. ಸೊ ದೋಸ್ ಆರ್ ಕಾಲ್ಡ್ ಸಿಚುವೇಷನಲ್ ಕನ್ಸಿಡ್ರೇಷನ್. ಕೆಲವು ಸಿಚುವೇಷನಲ್ಲಿ ನೀವು ಬೇರೆ ರೀತಿ ಭಿನ್ನವಾಗಿ ಬಿಹೇವ್ ಮಾಡ್ತೀರ, ಅಥವಾ ಭಿನ್ನವಾಗಿ ನಿಮ್ಮ ವ್ಯಕ್ತಿತ್ವ ಬೇರೆ ರೀತಿ ಎಕ್ಸ್ಪ್ರೆಸ್ಗೊಳ್ಳುತ್ತೆ. ಸೊ ಸಿಚುವೇಷನಲ್ ಕನ್ಸಿಡ್ರೇಷನ್ಸ್ ಆಲ್ಸೋ ವಿಲ್ ಹ್ಯಾವ್ ಎನ್ ಇಂಪ್ಯಾಕ್ಟ್ ಆನ್ ಯುವರ್ ಪರ್ಸನಾಲಿಟಿ. So here we come to the end of this particular session. So let's look into the summary. Personality is one of the psychological factors. ಅದು ನಿಮ್ಮ ಒಂದು ಮಾನಸಿಕ ಅಂಶ. ನಿಮ್ಮ ಬಿಹೇವಿಯರ್ ಮೂಲಕ, ನಿಮ್ಮ ವರ್ತನೆಯ ಮೂಲಕ ಅದನ್ನು ನೀವು ಎಕ್ಸ್ಪ್ರೆಸ್ ಮಾಡ್ತೀರಾ. ಆ್ಯಂಡ್ ಸೆಕೆಂಡ್ಲಿ, ಪರ್ಸನಾಲಿಟಿ ಪ್ರೋಗ್ರೆಸಸ್ ಥ್ರೂ ಐಡೆಂಟಿಫೈಯಬಲ್ ಸ್ಟೇಜಸ್ ಆ್ಯಂಡ್ ಇಟ್ ನೆವರ್ ರಿಯಲಿ ಸ್ಟಾಪ್ಸ್ ಡೆವಲಪಿಂಗ್. ಸೊ ನಿಮ್ಮ ಥ್ರೂ ಔಟ್ ಯುವರ್ ಲೈಫ್ ಯುವರ್ ಪರ್ಸನಾಲಿಟಿ ಗೆಟ್ಸ್ ಡೆವಲಪ್. ಬೇರೆ ಬೇರೆ ಸಿಚುವೇಷನ್ಸಲ್ಲಿ ಬೇರೆ ಬೇರೆ ಎಕ್ಸಾಂಪಲ್ಸು ಅಥವಾ ಎಕ್ಸ್ಪೀರಿಯನ್ಸಸ್ ಆದಾಗ ನಿಮ್ಮ ಪರ್ಸನಾಲಿಟಿ ಡೆವಲಪ್ ಆಗ್ತಾ ಹೋಗುತ್ತೆ. ಥ್ರೂ ಔಟ್ ಯುವರ್ ಲೈಫ್ ಟಿಲ್ ಯು ಡೈ ಯುವರ್ ಪರ್ಸನಾಲಿಟಿ ಗೆಟ್ಸ್ ಡೆವಲಪ್ಡ್. ಆ್ಯಂಡ್ ಪರ್ಸನಾಲಿಟಿ ರೆಫರ್ಸ್ ಟು ಸಮ್ ಟೋಟಲ್ ಆಫ್ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಟ್ರೀಟ್ಸ್. ಓಕೆ, ಇಂಟರ್ನಲ್ ಆ್ಯಸ್ ವೆಲ್ ಆಸ್ ಎಕ್ಸ್ಟರ್ನಲ್. ಇದು ನಿಮ್ಮ ಮಾನಸಿಕ ಅಂಶ, ನಿಮ್ಮ ಎಕ್ಸ್ಟರ್ನಲ್ ಅಬ್ಸರ್ವಬಲ್ ಬಿಹೇವಿಯರ್ ಮೂಲಕ ಅದು ಹೊರಹೊಮ್ಮುತ್ತೆ. ಸೊ ಇಟ್ಸ್ ಬೋತ್ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಟ್ರೀಟ್ಸ್. ಇಟ್ಸ್ ರಿಲೇಟಿವ್ಲಿ ಸ್ಟೇಬಲ್, ಸಾಮಾನ್ಯವಾಗಿ ಒಂದೇ ರೀತಿ ಇರುತ್ತೆ ಓವರ್ ಎ ಪೀರಿಯಡ್ ಆಫ್ ಟೈಮ್. ಆ್ಯಂಡ್ ವಿಚ್ ಮೇಕ್ಸ್ ಎನ್ ಇಂಡಿವಿಜುವಲ್ ಡಿಫ್ರೆಂಟ್ ಫ್ರಮ್ ಅದರ್ಸ್. ಇದು ನಿಮ್ಮನ್ನ ಬೇರೆಯವರಿಂದ ಭಿನ್ನವಾಗಿ ಮಾಡುತ್ತೆ. ಇಟ್ ಮೇಕ್ಸ್ ಯು ಯುನೀಕ್ ಆರ್ ಡಿಫ್ರೆಂಟ್ ಫ್ರಮ್ ಅದರ್ಸ್.
ಆ್ಯಂಡ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ನಿಮ್ಮ ಪರ್ಸ್ನಾಲಿಟಿ ಹೇಗೆ, ನಿಮ್ಮ ವ್ಯಕ್ತಿತ್ವ ಹೇಗೆ ರೂಪುಗೊಳ್ಳುತ್ತೆ ಬೈ ಬೋತ್ ಬಯೋಲಾಜಿಕಲ್ ಆಸ್ ವೆಲ್ ಆಸ್ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್, ನಿಮ್ಮ ಜೈವಿಕ ಅಂಶಗಳು ಮತ್ತು ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿರುವಂಥ ಅಂಶಗಳು ಎರಡೂ ನಿಮ್ಮ ಪರ್ಸನಾಲಿಟಿ ಅಥವಾ ವ್ಯಕ್ತಿತ್ವವನ್ನು ರೂಪುಗೊಳಿಸುತ್ತೆ. ಸೊ ಐ ಹೋಪ್ ಐ ಹ್ಯಾವ್ ಮೇಡ್ ದಿಸ್ ಕಾನ್ಸೆಪ್ಟ್ ಕ್ಲಿಯರ್ ಫಾರ್ ದ ಸ್ಟೂಡೆಂಟ್ಸ್. ಫಾರ್ ಫರ್ದರ್ ರೆಫರೆನ್ಸ್ ಯು ಮೇ ಆಲ್ವೇಸ್ ರೆಫರ್ two books. One is Organizational Behavior, authored by Ashwata Kippa K, published by Himalaya Publishing House, and one more is Organizational Behavior, Text and Cases, authored by Shashi K. Gupta and Rosie Joshi, published by Kalyani Publishers. Thank you so much.